ಕನ್ನಡ ಸಾಹಿತ್ಯದಲ್ಲಿ, ಅದರಲ್ಲೂ ಕನ್ನಡ ಜನಪದ ಸಾಹಿತ್ಯದಲ್ಲಿ ಗಾದೆಗಳಿಗೆ ತನ್ನದೇ ಆದ ಸ್ಥಾನ ಇದೆ. ನಮ್ಮ ಪೂರ್ವಿಕರು ತಮ್ಮ ಅನುಭವವನ್ನು ಗಾದೆಯ ರೂಪದಲ್ಲಿ ಮುಂದಿನ ಪೀಳಿಗೆಗೆ ಬಳುವಳಿಯಾಗಿ ನೀಡಿ ಹೋಗಿದ್ದಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅನ್ನುವ ನಾಣ್ಣುಡಿಯೇ ಇದಕ್ಕೆ ಸಾಕ್ಷಿ. ನಮ್ಮ ಮಹಾವೀರ್ ರಿವಿಯರ ಮಹಿಳಾ ಮಣಿಯರು ಇದೇ ಗಾದೆಗಳ ಆಧಾರಿತ ಒಂದು ಸುಂದರ ನೃತ್ಯ ರೂಪಕದೊಂದಿಗೆ ನಮ್ಮನ್ನ ರಂಜಿಸಲು ಬರುತ್ತಿದ್ದಾರೆ. ಹಳೆಯ ಗಾದೆಗಳಿಗೆ ಹಳೆಯ ಚಿತ್ರಗೀತೆಗಳ ತಾಳಮೇಳದೊಂದಿಗೆ ಸ್ವಾಗತಿಸಿ ವಿವಿಯರ ಬೆಡಗಿಯರನ್ನು. ಈಗ ನಿಮ್ಮ ಮುಂದೆ ವಿವಿಯರ ಬೆಡಗಿಯರು. ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಈ ಮರಣ ಹಾಯ್ ಸ್ಮಿತಾ. ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಈ ಮರಣ ಯಾವ ಮರಣ? ಗಣೇಶ್ ಬಣ್ಣ ಹೊಸ ಬಂದಿದೆಯಲ್ಲ ಈಗ. ಗಣೇಶದು ಗೊತ್ತಾಯ್ತು. ಜನದನಿಯೋಳ ಕರೆಕ್ಟ್ ಅದೇ ನಾನು ಸ್ಟೆಪ್ಸ್ ಎಲ್ಲ ಕಲ್ತಿದ್ದೀನಿ. ನಾನು ಕಲ್ತಿದ್ದೀನಿ. ಫಸ್ಟ್ ನಾನು ಅದೇ ಸರಿ ತೋರಿಸು. ಇಷ್ಟು ಸಿಂಪಲ್ ಸ್ಟೆಪ್ಸಾ? ನಾನ್ ಮಾಡ್ತೀನಿ ನೋಡೀಗ. ಹಾಗಲ್ಲ ನೋಡು, ಸರಿಯಾಗಿ ನೋಡು. ಹೀಗೆ ನೋಡು. ನಾನು ಹಾಗೆ ತಾನೇ ಮಾಡಿದ್ದು. ಸ್ವಲ್ಪ ಸೀರೆ ಸಿಕ್ಕಾಕೊಳ್ತು ಅಷ್ಟೇ. ನಾನು ಸರಿಯಾಗಿ ಮಾಡಿದ್ದು ಏನಿಲ್ಲ. ನೋಡು, ಸರಿಯಾಗಿ ನೋಡು. ಹೀಗೆ ನಾನು ಅದನ್ನೇ ಮಾಡಿದ್ದು. ಬಿಡು, ನೀನು ಕೇಳಲ್ಲ. ನೀನು ಕೇಳಲ್ಲ ಬಿಡು. ನಾನ್ ಮಾಡಿದ್ದೆ ಸರಿ, ಏನಿಲ್ಲ. ಇದಕ್ಕೆ ಹಿರಿಯರು ಗಾದೆ ಮಾಡಿರೋದು. ಕುಣಿಯಕ್ಕೆ ಬರ್ದೇ ಇರೋರು ನೆಲ ಬಂಕು ಅಂದ್ರಂತೆ. ನನ್ನ ಪಾನನ ತಂದನ ಪಾನನ ತಂದನ್ನ ಪಾನನ ತಂದನ ಪಾನನ ಸೌಜನ್ಯ ನೋಡಿ, ಹಬ್ಬಕ್ಕಂತ ಸ್ಪೆಷಲ್ ಚಟ್ನಿ ಮಾಡಿದ್ದೀನಿ. ಟೇಸ್ಟ್ ಮಾಡಿ ನೋಡು, ಸಖತ್ತಾಗಿದೆ. ಹೌದಾ? ಇದು ಹೇಗಿದೆ ಅಂತ ಸಕ್ಕರೆ ತರ ಇದೆ ಅಂತ ಹಾಕೋದು ಚಟ್ನಿಗೆ. ಹೇಳಿದ್ನಲ್ಲ, ಇದು ಸ್ಪೆಷಲ್ ಚಟ್ನಿ ಅಂತ. ಅದಕ್ಕೆ ಸಕ್ಕರೆ ಹಾಕಿದ್ದೀನಿ, ಉಪ್ಪು ಬದಲು. ಚಟ್ನಿ ತರ ತಿಂದ್ರೆ ಚಂದ. ಸಕ್ಕರೆ ಪಕ್ಕರೆ ಎಲ್ಲ ಹಾಕೊಂಡು ತಿನ್ಬಾರ್ದು. ಅದಕ್ಕೆ ಹೇಳೋದು, ಜಟ್ಟಿ ಜಾರು ಬಿದ್ರು ಮುರ್ಸಮನ್ನಾಗಲ್ಲ ಅಂತ. ಪಾನನ ತಂದನ ಪಾನನ ತಂದನ್ನ ಪಾನನ ತಂದನ ಪಾನನ
ಕಟ್ಟಲೆಂದು ಬಂದೆ ಗಂಡು ಬೀರಿ ಹೆಣ್ಣೆ ಬಾಜಿ ಕಟ್ಟಲೆಂದು ಬಂದೆ ಗಂಡು ಬೀರಿ ಹೆಣ್ಣೆ ಅತ್ತಾನ ಚಂದನ ಆಯ್ ಸುಜಾತ, ಆಯ್ ತುಳಸಿ, ಹೇಗಿದ್ದೀರಾ? ದಸರಾ ಶಾಪಿಂಗ್ ಎಲ್ಲ ಆಯ್ತಾ? ಎಲ್ಲ ಆಯ್ತಪ್ಪ, ಸ್ವಲ್ಪ ಆಯ್ತು. ನೋಡಿ, ನಾನು ದಸರಾದಲ್ಲಿ ಮೊನ್ನೆ ಶಾಪಿಂಗ್ ಮಾಡಿದ್ನಪ್ಪ. ಬಳೆ ನೋಡಿ, ಇದು ಹಾರ ನೋಡಿ, ಚೆನ್ನಾಗಿದ್ಯಾ ಡಿಸೈನು? ದಿನಸಲ್ ತಗೊಂಡಪ್ಪ 5 ಲಕ್ಷ ಆಯ್ತು. ಮತ್ತೆ ಸೀರೆ ನೋಡಿ, ಬಾರ್ಡರ್ ನೋಡಿ, ಕಲರ್ ನೋಡಿ, ಹೇಗಿದೆ? ಚೆನ್ನಾಗಿದ್ಯಾ? ಇದು ಮುದ್ದದಲ್ಲಿ ತಗೊಂಡಪ್ಪ 1 ಲಕ್ಷ ಆಯ್ತು. ಜಂಬನೇ ಜಾಸ್ತಿ, ಹೇಳ್ಕೊಳ್ಳೋದೇ ಆಯ್ತು. ಜಂಬ ಕೋಳಿ ಇವಳು. ಬಿಡಪ್ಪ, ಅಹಂಕಾರಕ್ಕೆ ಉದಾಸೀನವೇ ಮದ್ದು. ನನ್ನ ತಾನಾನ ತಂದನ ತಾನಾನ ತಂದನ್ನ ತಾನಾನ ತಂದನ ತಾನಾನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತನುಜಾ, ಸೌಮ್ಯ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಚಿತ್ರ, ತನುಜಾ. ಇಬ್ಬರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನೋಡಿದ್ರೇನ್ರಿ, ನಮ್ಮ ಮಹಾವೀರ್ ರಿವೆರಿಯಾನಲ್ಲಂತೂ ಕನ್ನಡ ರಾಜ್ಯೋತ್ಸವ ರಾರಾಜಿಸ್ತಾ ಇದೆ. ಎಲ್ಲ ಪ್ರೋಗ್ರಾಮು ಒಂದಕ್ಕಿಂತ ಒಂದು ಸಾಕತ್ತಾಗಿತ್ತು. ಹ್ಯಾಪಿ ಕ್ಲಬ್ ಅವ್ರ ಡ್ಯಾನ್ಸ್ ಅಂತೂ ಸೂಪರು. ನೆಕ್ಸ್ಟು ನಮ್ದೇ ಪ್ರೋಗ್ರಾಮು. ನಂಗೆ ಯಾಕೋ ಭಯ ಆಗ್ತಾ ಇದೆ ರೀ. ಯಾಕೆ ಚಿತ್ರ? ಅಲ್ಲ, ನಾವ್ ಇವರಷ್ಟೆಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡಕ್ಕಾಗುತ್ತಾ ಅಂತ ಯೋಚನೆ ಮಾಡಬೇಡ ಕಣೆ. ದೇವ್ರಿದ್ದಾನೆ, ಎಲ್ಲ ಅವನ ಆಡಿಸ್ದಂಗೆ ಆಗೋದು ಅಲ್ವೇನೆ ಸೌಮ್ಯ? ನಾವೆಲ್ಲ ಪಾತ್ರಧಾರಿಗಳು ಅಷ್ಟೇ, ಸೂತ್ರಧಾರ ಮೇಲೆ ಇದ್ದಾನೆ. ಪಾತ್ರಧಾರಿಗೆ ಸೂತ್ರಧಾರನೇ ಆಧಾರ ಅಲ್ವಾ? ಹೌದೌದು, ನಾವೆಲ್ಲರೂ ದೇವರ ಆಟದ ಬೊಂಬೆಗಳು. ಅವನ ಆಡಿಸ್ದಂಗೆ ನಾವು ಆಡೋದು. ಅದಕ್ಕೆ ಕಣೆ ಹೇಳೋದು, ಪಾತ್ರಧಾರನಿಗೆ ಸೂತ್ರಧಾರನೇ ಆಧಾರ ಅಂತ. ತನ್ನ ತಾನಾನ ತಂದನ ತಾನಾನ ತಂದನ್ನ ತಾನಾನ ತಂದನ ತಾನಾನ ಬಾಳ ಬಂಗಾರ ನೀನು, ಮನೆಯ ಸಿಂಗಾರ ನೀನು, ನಿನ್ನ ಕೈಯಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನ ಪಲ್ಲಣ ತಾನ ತಾನ ಪಲ್ಲಣ ನಾನು ತಾನ ಪಲ್ಲಣ ತಾನ ತಾನ ಪಲ್ಲಣ ನಾನು ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಮಳೆಯ ಸಿಂಗಾರ ನೀನು, ನಿನ್ನ ಕೈಯಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಆನಾನ ತಂದನ ತಾನಾನ. ಏನಿಲ್ಲ, ದಸರಾ ಹಬ್ಬ ಬಂತು. ದೇವಿ ಪೂಜೆ, ಮನೆ ಕ್ಲೀನಿಂಗು, ಫ್ಯಾಕ್ಟ್ರಿ ಪೂಜೆ, ಅಡುಗೆ, ಅಲಂಕಾರ ಎಲ್ಲ ಹೆಂಗಾಗುತ್ತೋ ಏನೋ. ಹೌದು, ಬೆಟ್ಟದಷ್ಟು ಕೆಲಸ ಇದೆ ಕಣೆ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ದಿನ ಪೂಜೆಯ ಲಲಿತಾ ಸಹಸ್ರನಾಮ ಹಾಡೋದಕ್ಕೆ ನಾನು ನಮ್ಮ ಅಮೃತವರ್ಷಿಣಿ ತಂಡ ಬರ್ತೀವಲ್ಲ. ಏನ್ರಿ ಅಮ್ಮ, ಲಲಿತಾ ಸಹಸ್ರನಾಮ ಹೌದಾ? ಬರ್ತಿದ್ದೀರ ತಾನೇ ಎಲ್ಲ? ನಾವು ಬರ್ತೀವಿ. ಮತ್ತೆ ಹಣ್ಣು, ಪ್ರಸಾದ, ಅರಿಶಿನ, ಕುಂಕುಮ ಎಲ್ಲ ನಾನು ನೋಡ್ಕೊಂತೀನಿ. ನಾವೆಲ್ಲ ಇದ್ದೀವಿ. ನಾವೆಲ್ಲ ಒಟ್ಟಿಗೆ ಸೇರಿ ಹಬ್ಬದ ಕೆಲಸ ಮಾಡೋಣ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾವ ಚತುರ್ಬಾಹು ಸಮನ್ವಿತ. ಈಗ
ಸಮಾಧಾನ ಆಯ್ತಾ ಚಿತ್ರ ನಿಂಗೆ? ಅದಕ್ಕೆ ಹೇಳೋದು, ಕೂಡಿ ಬಾಳದ್ರೆ ಸ್ವರ್ಗ ಸುಖ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ನಿಮ್ಮ ಪರಿಚಯ? ಸೌಮ್ಯ ಮುರಳಿ. ನಾನು ತುಳಸಿ. ರಾಜೇಶ್ವರಿ ವಿಕಾಸ್. ಸುಜಾತ ಪ್ರಸನ್ನ ಕುಲಕರ್ಣಿ. ಸೌಜನ್ಯ ವಿಷ್ಣು. ಸ್ಮಿತಾ ಆಚಾರ್ಯ. ಸ್ಮಿತಾ ಗಿರೀಶ್. ಪ್ರವೀಣಾ. ರಜನಿ ಗುರುಮೂರ್ತಿ. ಛತ್ರಶ್ರೀ ಹರ್ಷ. ಪ್ರತಿಭಾ. ತನುಜಾ ಕೃಷ್ಣ. ನೋಡಿದ್ರಲ್ಲ, ನಮ್ಮ ರಿವಿಯರ ಬೆಡಗಿಯರು ಆಳೋದಕ್ಕೂ ಸೈ, ಅಡುಗೆಗೂ ಸೈ, ಆಚರಣೆಗೂ ಸೈ, ಅದ್ಭುತವಾಗಿ ಅರ್ಥಗರ್ಭಿತವಾಗಿ ನೃತ್ಯ ರೂಪ ನಮ್ಮೆಲ್ಲರ ಮನ ಮುಟ್ಟುವಂತಹ ಪ್ರದರ್ಶನಕ್ಕೆ ನಾವೆಲ್ಲರೂ ಮೂಕ ವಿಸ್ಮತರಾಗಿದ್ದೀವಿ. ಚಪ್ಪಾಳೆ ಶಿಂಡೆಗಳ ಸುರಿಮಳೆಯೇ ಇವರ ಪ್ರತಿಭೆಗೆ ಕನ್ನಡಿ ಹಿಡಿದಂತೆ. ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ